Hi there. Is this the final straw? Do you want to move so far away that you can brag about it? Would you rather tear out your brainstem, walk out into the middle of the nearest three-way intersection and skip rope with it, than continue living where you do now? Then move to... ನಾನು ಇವತ್ತು ಕಾಯಿ ಒಬ್ಬಿಟ್ಟು ಮಾಡೋದಿಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ಕೈನ ತೊಳೆದಿಟ್ಕೊಂಡಿದ್ದೀನಿ. ಎರಡು ಸ್ಪೆಲ್ಲನ್ನ ಈ ಥರ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಮೈದಾ ಇದು ತೊಗೊಂಡಿದ್ದೀನಿ. ಬನ್ನಿ ಈಗ ಇದನ್ನು ಮಾಡೋದು. ಮೊದಲಿಗೆ ನಾನಿಲ್ಲಿ ಏಲಕ್ಕಿ ಕಾಯಿ ಬಿಡಿಸ್ಕೊತಾ ಇದ್ದೀನಿ. ಏಲಕ್ಕಿ ಒಳಗಡೆ ಬೀಜ ಹಚ್ಚೋದ್ರಲ್ಲ ಅದನ್ನು ತೊಗೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ತುರಿದಂತ ಕಾಯಿ ಬೆಲ್ಲಕ್ಕಿದ್ದು ಹಾಕೋತಾ ಇದ್ದೀನಿ. ಆಮೇಲೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇದಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಫ್ರೆಂಡ್ಸ್, ಮಿಕ್ಸಿ ಜಾರ್ಗೆ ನೀರು ಹಾಕೊಳ್ದೇನೆ ರುಬ್ಕೋಬೇಕು. ಮಿಕ್ಸಿಗೆ ಎಷ್ಟು ತಡೀತದೆ ಅಷ್ಟು ಹಾಕೋತಿದ್ದೀನಿ ನಾನಿಲ್ಲಿ. ನೋಡಿ ಫ್ರೆಂಡ್ಸ್, ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಸಿಮ್ಮಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಒಂದು ಸ್ವಲ್ಪ ಟೇಸ್ಟ್ ಬರೋಕ್ಕೆ. ನೋಡಿ ಫ್ರೆಂಡ್ಸ್, ಈಗ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಫ್ರೆಂಡ್ಸ್, ಇದು ಈಗ ಉರಿದಾಗಿ ಅಂತ ಗೊತ್ತಾಗಬೇಕಂದ್ರೆ ಫಸ್ಟು ಕೈನ ತ್ಯಾವ ಮಾಡ್ಕೊಂಡು ಮುಟ್ಟ ನೋಡಿದ್ರೆ ಅಂಟ್ಕೋಬಾರ್ದು. ಅಂಟ್ಕೊಂಡಿದ್ರೆ ಏನೋ ಸ್ವಲ್ಪ ಉರಿಬೇಕಂತ ಅರ್ಥ. ಅಂಟ್ಕೊಳ್ಳಿಲ್ಲ ಅಂದರೆ ಉರಿದಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ನಂದು ಈಗ ಉರಿದಾಗಿದೆ. ಫ್ರೆಂಡ್ಸ್, ಈಗ ಇದನ್ನ ಸ್ವಲ್ಪ ತಣ್ಣಗೆ ಬಿಡೋಣ. ಈಗ ನಾವು ಇಲ್ಲಿ ಮೈದಾ ಹಿಟ್ಟು ಅದ್ರ ಮೇಲುಗಡೆ ಬರುತ್ತಲ್ಲ ಹೂರ್ಣ ಒಳಗಡೆ ಹಾಕೋದು, ಅದ್ರ ಮೇಲುಗಡೆ ಬರುತ್ತಲ್ಲ ಅದನ್ನ ಮಾಡೋಣ ಫಸ್ಟು. ಬನ್ನಿ ಈಗ ಇದು ತಣ್ಣಗಾಯ್ತು ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನಮ್ಮಲ್ಲಿ ಎಷ್ಟು ಬೇಕಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಚಿಟಿಕೆ ಉಪ್ಪು ಹಾಕೊತಾ ಇದ್ದೀನಿ. ಈಗ ಇದನ್ನು ಹಾಕ್ಕೊಂಡು ಸ್ವಲ್ಪ ಅರಶಿನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇದು ಒಂಥರ ಜ್ವಾಲಾಮುಖಿ ಥರನೇ ಕಾಣಿಸ್ತಾ ಇದೆ. ಉಪ್ಪುತ್ತಾ ಇರೋಂಗೆ ಹೊರಗಡೆಲ್ಲೆಲ್ಲ ಹಿಮ, ಹೊರಗಡೆ ಎಲ್ಲ ಜ್ವಾಲಾಮುಖಿ ಇದ್ದಂಗೆ ಕಾಣಿಸ್ತಾ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಮಾಮೂಲಿ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಇದು ಚಪಾತಿ ಹಿಟ್ಟು ಅದಕ್ಕೆ ಬಂದಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸೇಮ್ ಚಪಾತಿ ಥರ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನೀಗ ಬೇಕಾದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್. ಇದನ್ನ ಮಿದ್ದಿ ಆಗಿದೆ ಎಣ್ಣೆ ಹಾಕೊಂಡು ಅರ್ಧ ಗಂಟೆ ಇದನ್ನ ಈಗ ಹಂಗೆ ತಟ್ಟೆ ಮುಚ್ಚಿ ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿ ಆಗಿದೆ. ಈಗ ಹೂರ್ಣ ತಣ್ಣಗಾಗಿದೆ.
ನೋಡಿ ಫ್ರೆಂಡ್ಸ್, ಈಗ ಈ ಥರ ಒಂದು ಉಂಡೆ ತೊಗೊಂಬಿಟ್ಟು ಈ ಥರ ಅಗ್ಲಿಸ್ಕೊಂಡು ಒಂದು ಬಟರ್ ಪೇಪರ್ ಅಥವಾ ಎಣ್ಣೆ ಕವರ್ ಈ ಥರ ತೊಗೊಬೇಕು. ಮತ್ತು ಈ ಥರ ಸ್ವಲ್ಪ ಅಗ್ಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೂರ್ಣನ ಈ ಥರ ತೊಗೊಂಬಿಟ್ಟು ಬಾಲ್ ಮಾಡ್ಕೊಂಬಿಟ್ಟು ಅದನ್ನು ಈ ಥರ ಇಕ್ಕಬೇಕಾದ್ರೆ ಮಧ್ಯದಲ್ಲಿ. ಮತ್ತು ಈ ಥರ ಎಲ್ಲ ಎಡ್ಜಸ್ಟ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಒಂದು ಬಾಲ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಈ ಥರ ಮೊದಲಿಗೆ ನಾವಿಲ್ಲಿ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಸರ್ಕೊತಾ ಇದೀವಿ ಹೊತ್ತಕ್ಕೂ ಮುಂಚೆ. ಈ ಥರ ಮೆತ್ತಿಗೆ ಲಟ್ಟಿಸ್ಕೋಬೇಕು ರೌಂಡ್ ಮಾಡ್ಕೊಂಡು. ಈಗ ಇದು ಎಷ್ಟು ತೆಳ್ಳಾಗಿ ತೆಳ್ಳಗೆ ಬಂದಿದೆ, ತುಂಬ ಚೆನ್ನಾಗೂ ಆಗಿದೆ. ಮಣ್ಣೀಗ ಇದನ್ನ ಬೇಯಿಸ್ಕೊಳ್ಳೋಣ. ಹೋಟೆಲ್ ತರ ಇದು ಸಕ್ಕತ್ತಾಗಿ ಬಂದಿದೆ, ಈಗ ಬೇಯಿಸ್ಕೊಳ್ಳೋಣ. ಮೊದಲಿಗೆ ಒಂದು ಹಂಚಿಗೆ ಹಂಚಿ ಕಾದಿದೆ, ಈಗ ಹಂಚು ನೋಡಿ ಅದು ಕಾದಿದೆ. ಸ್ವಲ್ಪ ಚುರೇ ಚುರಿ ಎಣ್ಣೆ ಬಿಡ್ಕೊಂಡು ಇದನ್ನ ಹಾಕೊಳ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಇದು ಮೊಚ್ಚೆಕಾಯಿ ಸಾಯಿದೆ, ಇದನ್ನ ಮುಚ್ಚಿ ಹಾಕೊಂಡು ಬೇಯಿಸ್ಕೋಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಈಗ ಮತ್ತೆ ಒಬ್ಬಟ್ಟು ಅಂತ ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಥರ ಒಂದು ಸ್ವಲ್ಪ ಹಿಟ್ಟನ್ನ ತೊಗೊಂಡು ಈ ಥರ ಅಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಹೂರ್ಣನ ಬಾಲ್ ಮಾಡ್ಕೊಂಡು ಈ ಥರ ಹಾಕೊಂಬಿಟ್ಟು ಈ ಥರ ಎಡ್ಜಸ್ಟ್ಗಳನ್ನ ಫೋಲ್ ಮಾಡ್ಕೋಬೇಕು. ಮತ್ತು ಅದನ್ನು ಈ ಥರ ಬಾಲ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಮೆತ್ತಿಗೆ ಒಂದು ಸ್ವಲ್ಪ ಮೆತ್ತಿ ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಲಟ್ಟಣಿಗೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ತಿರುಗಿಸ್ಕೊಂಡು ಹೊತ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ಹೊತ್ಕೊಂತ ಇದೆ, ಎಷ್ಟು ಚೆನ್ನಾಗಿ ಆಗ್ತಿದೆ. ನೋಡಿ ಫ್ರೆಂಡ್ಸ್, ಈಗ ಇದು ಎಷ್ಟು ಚೆನ್ನಾಗಿ ದಪ್ಪಕ್ಕೆ ಹೊತ್ಕೊಂಡು ಸಖತ್ತಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ, ಬನ್ನಿ ತಿನ್ನೋಣ.